सिटी स्मार्ट रीडिंग स्मार्ट एजुकेशन स्मार्ट सिटिजन स्मार्ट सिटी बेळगावियल्ली स्मार्ट आगिये तले एत्तिदे ई लाइब्ररी ಪುಟಗಳನ್ನು ತಿರುಗಿಸದೆ ನೀವಿಲ್ಲಿ ಪುಸ್ತಕಗಳನ್ನು ಓದಬಹುದು ಮತ್ತು ಆ ಪುಸ್ತಕಗಳಲ್ಲಿನ ಅಂಶಗಳನ್ನು ಕೂಡ ಆಲಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದಕ್ಕೆ ನಿಮ್ಮನ್ನು ಸಜ್ಜುಗೊಳಿಸುವುದರ ಜೊತೆಗೆ ಡಿಜಿಟಲ್ ಯುಗದಲ್ಲಿ ನೀವು ಹೇಗೆ ಅಪ್ಡೇಟ್ ಆಗಬೇಕು ಅನ್ನೋದನ್ನು ಹೇಳಿಕೊಡುತ್ತಿದೆ ಈ ಗ್ರಂಥಾಲಯ. ಎರಡೂವರೆ ಕೋಟಿ ವೆಚ್ಚದಲ್ಲಿ ರವೀಂದ್ರ ಕೌಶಿಕ್ ಈ ಗ್ರಂಥಾಲಯ 4 ತಿಂಗಳಿಂದ ಓದುಗರಿಗೆ ತೆರೆದುಕೊಂಡಿದೆ. ಸಾಂಪ್ರದಾಯಿಕ ಗ್ರಂಥಾಲಯ ಪರಿಕಲ್ಪನೆಗೆ ಹೊಸ ಭಾಷ್ಯ ಬರೆಯುವ ರೀತಿಯಲ್ಲಿ ಹೈಟೆಕ್ ಆಗಿ ಇದನ್ನು ರೂಪಿಸಲಾಗಿದೆ. ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಭಯ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಈ ಗ್ರಂಥಾಲಯವನ್ನು ನಿರ್ಮಿಸಲಾಗಿದೆ. ರವೀಂದ್ರ ಕೌಶಿಕ್ ಈ ಲೈಬ್ರರಿಯನ್ನು ಮಾಡಿದ ನಂತರ ನಾನು ಇದನ್ನು ಯಾವಾಗ ಕಾರ್ಯಗತ ಮಾಡಬೇಕಂತೇಳಿ 3 ವರ್ಷದಿಂದ ವಿಚಾರ ಮಾಡಿದಾಗ ಅಷ್ಟು ದೊಡ್ಡ ಕಲ್ಪನೆ ಇಲ್ಲಾಗಿತ್ತು, ಅದ್ರದ್ದು ಉಪಯೋಗ ಆಗ್ತಿತ್ತು ಇಲ್ಲ ಅನ್ನೋದು. ಆದರೆ ಈಗ ನೋಡಿದರೆ ಸಾವಿರಾರು ಹುಡುಗರು ಅದರಿಂದ ಉಪಯೋಗ ತೊಗುತ್ತಾ ಇದ್ದವು. ಎಲ್ಲಕ್ಕಿಂತ ಹೆಚ್ಚಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಕೊಡುವಂಥ ಏನು ಹುಡುಗರು ಅದಾವ, ಭಾಳ ಜನ ಅಲ್ಲಿ ಬಂದು ಪ್ರಿಪೇರ್ ಆಗ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಈ ರೀತಿ ಲೈಬ್ರರಿ ಇನ್ನ ಬೇರೆ ಬೇರೆ ಕಡೆ ಬರಬೇಕು. ಕನ್ನಡ, ಮರಾಠಿ, ಹಿಂದಿ, ಉರ್ದು ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿನ ಸ್ಪರ್ಧಾತ್ಮಕ ಮತ್ತು ಸಾಹಿತ್ಯ ಪುಸ್ತಕಗಳು, ಮಾನವಿಕ ಶಾಸ್ತ್ರ ಮತ್ತು ಕೃತಕ ಬುದ್ಧಿ ಮತ್ತೆಯ ಪುಸ್ತಕಗಳನ್ನು ಹೊಂದಿರುವ ಪ್ರಥಮ ಸಾರ್ವಜನಿಕ ಗ್ರಂಥಾಲಯ ಎಂಬ ಹೆಗ್ಗಳಿಕೆ ಈ ಗ್ರಂಥಾಲಯಕ್ಕಿದೆ. ಐದು ಸಾವಿರ ಪುಸ್ತಕಗಳನ್ನು ಡಿಜಿಟಲೀಕರಿಸಲಾಗಿದೆ.